ಎಲ್ಲರಿಗೂ ನಮಸ್ಕಾರ, ಶುಭೋದಯ. ನಾನು ಸಾಮಾನ್ಯವಾಗಿ ಕಾರ್ಯಕ್ರಮಕ್ಕೆ ಹೋಗೋಕ್ಕಿಂತ ಮುಂಚೆ ವಿಷಯದ ಬಗ್ಗೆ ಒಂದ್ಸಲ ಕೇಳ್ಕೊಳ್ತೇನೆ. ನಾನು ಗಾಯತ್ರಿ ಅವರು ಕೇಳಿದ ಯಾವ ಸಬ್ಜೆಕ್ಟ್ ಬಗ್ಗೆ ಮಾತನಾಡಲಿ ಅಂತ, ಅವರು ಯಾವ ವಿಷಯದ ಬಗ್ಗೆ ಬೇಕಾದ್ರೂ ಮಾತಾಡಬಹುದು ಅಂತ ಕೇಳಿದ್ರು. ಬಹುಶಃ ಭಾಷಣಕಾರನಿಗೆ ಸಿಗಬಹುದಾದಂತ ಬಹಳ ದೊಡ್ಡ ಸ್ವಾತಂತ್ರ್ಯ. ಎಷ್ಟೊತ್ತು ಬೇಕಾದ್ರೂ ಮಾತಾಡಿ, ಯಾವ ವಿಷಯದ ಬಗ್ಗೆ ಬೇಕಾದ್ರೂ ಮಾತಾಡಿ. ಹಾಗಂತ ನಾನು ಆ ಭಾಷಣಕಾರನ ಆ ಒಂದು ದೊಡ್ಡ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳದೆ, ನನಗೆ ಇದು ಬಂದ ನಂತರ ಅನಿಸ್ತು ಏನಂತಂದ್ರೆ, ಪತ್ರಿಕೋದ್ಯಮದ ಬಗ್ಗೆ ಒಬ್ಬ ಸಂಪಾದಕರಾದವರು ಏನು ಮಾತನಾಡಬಹುದು ಓದುಗರಿಗೆ ಅಂತ ನಾನು ನನ್ನಲ್ಲೇ ಯೋಚನೆ ಮಾಡ್ತಾ ಇದ್ದೆ. ಈಗಾಗಲೇ ಮಾಧ್ಯಮದ ಬಗ್ಗೆ ಸಾಕಷ್ಟು ಜನ ಒಂದೆರಡು ಜನ ಮಾತಾಡಿದ್ದಾರೆ ಅಂತಲೂ ಕೂಡ ಹೇಳಿದರು. ಈಗ ನನಗೆ ನಿಮ್ಮ ಇಲ್ಲಿಯ ಸಭಿಕರನ್ನು ನೋಡಿದ ನಂತರ ನನ್ನ ಮಾತಿನ ವಿಷಯವನ್ನು, ಭಾಷಣದ ವಿಷಯವನ್ನು ಬದಲಾಯಿಸಿಕೊಳ್ಬೋದೇನೋ ಅಂತ ಅಂದ್ಕೊಂಡಿದ್ದೇನೆ. ನಿಮಗೆಲ್ಲರಿಗೂ ಕೂಡ ಪತ್ರಕರ್ತರನ್ನ ಅಂದರೆ ಪತ್ರಿಕೆಯ ಮೂಲಕ ಅಷ್ಟೇ ಗೊತ್ತು ನಿಮಗೆ. ಈ ಸುದ್ದಿ ಮನೆಯಲ್ಲೂ ಕೂಡ ಒಂದು ಮನಸ್ಸಿರುತ್ತೆ. ನಾವು ಪತ್ರಿಕೆಯನ್ನು ರೂಪಿಸುವಂತಹ ಒಂದು ಹಂತದಲ್ಲಿ ನಾವೊಂದು ಮನಸ್ಸನ್ನು ಇಟ್ಕೊಂಡು ಪತ್ರಿಕೆಯನ್ನು ರೂಪಿಸ್ತೇವೆ. ನೀವು ಅದನ್ನು ಓದ್ತೀರಿ, ಓದಿದ ನಂತರ ನಿಮ್ಗೆ ತುಂಬ ಹಲವಾರು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲೂ ಕೂಡ ಬರಬಹುದು. ಈಗಾಗಲೇ ಸಾಕಷ್ಟು ಆ ರೀತಿಯಾದಂಥ ಒಂದು ಪ್ರಶ್ನೆಗಳು ಸಾರ್ವಜನಿಕ ವೇದಿಕೆಯಲ್ಲೂ ಕೂಡ ಇದೆ. ಮಾಧ್ಯಮಗಳು ಯಾಕೆ ಈ ರೀತಿಯಾಗಿ ವರ್ತಿಸ್ತವೆ ಅನ್ನುವಂಥ ಒಂದು ಪ್ರಶ್ನೆ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ, ಸಾರ್ವಜನಿಕ ಮನಸ್ಸಿನಲ್ಲಿಯೂ ಕೂಡ ಇರುವಂಥದ್ದನ್ನು ನಾವು ಕೇಳ್ಪಟ್ಟಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬಹುಶಃ ಇವತ್ತಿನ ಭಾಷಣದ ವಿಷಯವನ್ನು ಮಾಧ್ಯಮದ ಮನಸ್ಸುಗಳು ಅಂತೇಳಿ ಇಟ್ಕೊಂಡು ಹೇಗೆ ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ಮಾಧ್ಯಮ ಹೇಗೆ ಕೆಲಸ ಮಾಡುತ್ತೆ, ಯಾವ ಮನಸ್ಸನ್ನು ಇಟ್ಕೊಂಡು ಕೆಲಸ ಮಾಡುತ್ತೆ. ನೀವು ನನ್ನ ಮಾತಿನಲ್ಲಿ ಇರಬೇಕಾದ್ರೂ ಕೂಡ ಕಟ್ ಮಾಡ್ಬೋದು, ಇಲ್ಲಬೇಕಾದ್ರೂ ನಿಮ್ಮ ಪ್ರಶ್ನೆಯನ್ನು ಕೇಳಬಹುದು, ಅಥವಾ ನನ್ನ ಮಾತಿನ ನಂತರ ಪ್ರಶ್ನೆ ಇದ್ರೆ ಇನ್ನೂ ಒಳ್ಳೆಯದು. ನಾನೊಂದು ಅರ್ಧ ಮುಕ್ಕಾಲು ಗಂಟೆ, ಒಂದು ಅರ್ಧ ಗಂಟೆ ಅಥವಾ 40 ನಿಮಿಷ ನಾನು ಮಾತಾಡ್ತೇನೆ, ನಂತರ ಒಂದು ಸಂವಾದ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಪತ್ರಿಕೆಗಳಿದೆಯಲ್ಲ, ನಾನು ಯಾವತ್ತೂ ಕೂಡ ಒಂದು ಊರನ್ನ ಹೇಗೆ ನಾವು ನಿರ್ಧಾರ ಮಾಡ್ಬೋದು, ನೀವು ಯಾವುದೋ ಒಂದು ಊರಿಗೆ ಹೋಗ್ತೀರಾ, ಬೆಂಗಳೂರಿನವರು ಹೈದರಾಬಾದಿಗೆ ಹೋಗ್ತೀರಾ, ಅಥವಾ ಬೆಂಗಳೂರಿನವರು ಶಿವಮೊಗ್ಗಕ್ಕೆ ಹೋಗ್ತೀರಾ, ಅಥವಾ ಸಾಗರಕ್ಕೆ ಹೋಗ್ತೀರಾ, ಅಥವಾ ಗೋಕಾಕಕ್ಕೆ ಹೋಗ್ತೀರಾ, ಆ ಊರನ್ನು ನೀವು ಹೇಗೆ ಅರ್ಥ ಮಾಡ್ಕೊಳ್ತೀರಿ? ನೀವು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗಿ ಒಂದು ಹೋಟ್ಲಲ್ಲಿ ಉಳ್ಕೊಂಡಿರ್ತೀರಿ, ಅದು ನಿಮ್ಮ ಮೊದಲ ಬಾರಿಯ ಮೊದಲ ಭೇಟಿಯಾಗಿರ್ತದೆ. ಆ ಮೊದಲ ಭೇಟಿಯಲ್ಲಿ ಆ ಊರನ್ನು ನೀವು ಹೇಗೆ ಅರ್ಥ ಮಾಡ್ಕೊಳ್ತೀರಿ? ತಕ್ಷಣಕ್ಕೆ ಒಂದು ದಿವಸದಲ್ಲಿ ಅಥವಾ ಒಂದು ತಾಸಿನಲ್ಲಿ ಎರಡು ತಾಸಿನಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ತೀವಿ? ಅದಕ್ಕೆ ಬಹಳವಾದಂತಂದ್ರೆ ಎರಡು ಪ್ರಮುಖವಾದ ಸಂಗತಿಗಳು ಅಂತ, ಒಂದು ಊರನ್ನ ಅರ್ಥ ಮಾಡ್ಕೊಳ್ಬೇಕು, ಒಂದು ಜನರನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಅಲ್ಲಿಯ ನೀರು ಕುಡಿಬೇಕಂತೆ. ಅಲ್ಲಿಯ ನೀರನ್ನ ಕುಡಿದ್ರೆ, ಆ ಊರಿನ ನೀರನ್ನು ಕುಡಿದ್ರೆ ನಿಮ್ಗೆ ಒಂದು ಇದು ಹೇಗೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಇನ್ನೊಂದು ಅಲ್ಲಿಯ ಜನರ ಜೊತೆಗೆ ಮಾತನಾಡಬೇಕು, ಎರಡು ಜನರ ಜೊತೆಗೆ ಮಾತನಾಡಿದ್ರೆ ಆ ಊರು ಹೇಗಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಮೂರನೇದು ಆ ಊರಿನ ಪತ್ರಿಕೆಗಳನ್ನು ಓದಬೇಕು, ಆ ಪತ್ರಿಕೆಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಊರು ಹೇಗಿದೆ ಅಂತ. ಅಂದ್ರೆ ಆ ಊರಿನ ಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಎಲ್ಲ ನೆಗೆಟಿವ್ ಸುದ್ದಿಗಳೇ ಇದ್ದವು, ಎಲ್ಲೋ ಕಳ್ಳತನ, ದರೋಡೆ, ಅತ್ಯಾಚಾರ, ಕೊಲೆ, ಈ ತರದ ಸುದ್ದಿಗಳಿಂದಲೇ ತುಂಬಿದ್ರೆ ಮುಖಪುಟ ನಿಮಗೆ ತಕ್ಷಣಕ್ಕೂ ಗೊತ್ತಾಗುತ್ತೆ ಅಲ್ಲಿಯ ಜನ ಹೇಗಿದೆ, ಹೇಗಿದ್ದಾರೆ, ಜನಜೀವನ ಯಾವ ರೀತಿ ಇದೆ, ಸಮಾಜ ಜೀವನ ಯಾವ ರೀತಿ ಇದೆ ಅನ್ನುವಂಥದ್ದು ನಿಮಗೆ ತಕ್ಷಣಕ್ಕೆ ಗೊತ್ತಾಗುತ್ತೆ. ಅಂದರೆ ನೀರು, ಜನ ಮತ್ತು ಪತ್ರಿಕೆಯ ಮೂಲಕ ಒಂದು ಊರನ್ನು ತಕ್ಷಣಕ್ಕೆ ನೀವು ಅರ್ಥ ಮಾಡ್ಕೊಳ್ಬೋದು. ನಾನು ಉತ್ತರ ಧ್ರುವಕ್ಕೆ ಹತ್ತಿರದಲ್ಲಿರುವಂತಹ ಒಂದು ದೇಶಕ್ಕೆ ಹೋಗಿದ್ದೆ, ಐಸ್ಲ್ಯಾಂಡ್ ಅನ್ನುವಂಥ ಒಂದು ದೇಶಕ್ಕೆ ಹೋಗಿದ್ದೆ. ನಿಮಗೆ ಅದು ವರ್ಷದಲ್ಲಿ 2 ದಿವಸ ಮಾತ್ರ ಅಲ್ಲಿ ರಾತ್ರಿ ಆಗುತ್ತೆ, ಉಳಿದ 362 ದಿವಸ ನಿಮಗೆ ಅಲ್ಲಿ ಸಂಪೂರ್ಣವಾಗಿ ಹಗಲಿರುತ್ತೆ, 24 ಗಂಟೆಯೂ ಕೂಡ ಹಗಲಿರುತ್ತೆ.
ನಿಮಗೆ ಮಧ್ಯರಾತ್ರಿ 12 ಗಂಟೆಗೆ ಹೋದರೆ ನಿಮಗೆ ಇಲ್ಲಿ ಮಧ್ಯಾಹ್ನ 12 ಗಂಟೆಗೆ ಯಾವ ರೀತಿಯಾದಂಥ ಬಿಸಿಲಿರುತ್ತೋ ಅದೇ ರೀತಿಯಾದಂಥ ಬಿಸಿಲಿರುತ್ತೆ. ಅದು ವಿಚಿತ್ರವಾದಂಥ ಒಂದು ದೇಶ. ಹಾಗಂತೇಳಿ ಐಸ್ಲ್ಯಾಂಡ್ ಅಂತ ತಕ್ಷಣ ನಮಗೆ ಇಡೀ ಐಸ್ನಿಂದನೇ ತುಂಬಿಕೊಂಡಿದೆ ಅಂತ ನಾವು ಭಾವಿಸಬೇಕಾಗಿಲ್ಲ. ಅದನ್ನು ಉತ್ತರ ಧ್ರುವಕ್ಕೆ ಬಹಳ ಹತ್ತಿರದಲ್ಲಿರೋದ್ರಿಂದ ಸೂರ್ಯ ವರ್ಷದಲ್ಲಿ 362 ದಿವಸ ಅಲ್ಲಿ ಪ್ರಖರವಾಗಿರುತ್ತೆ. ನಾನಲ್ಲಿ 1 ದಿವಸ ಹೋದೆ, ನನಗಲ್ಲಿ ನಿದ್ದೆನೇ ಬರಲಿಲ್ಲ. ಯಾಕೆಂದರೆ ಅಲ್ಲಿ ಇಡೀ 24 ಗಂಟೆಯೂ ಹಗಲು. 2 ದಿವಸ ಆಯಿತು, 3 ದಿವಸ ಆಯಿತು, ಸ್ವಲ್ಪ ಅಡ್ಜಸ್ಟ್ ಆಯಿತು. ಸಾಮಾನ್ಯವಾಗಿ ನಮಗೆ ಪತ್ರಕರ್ತರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಪತ್ರಿಕೆಗಳನ್ನು ಓದುವಂಥದ್ದು ಒಂದು ರೂಢಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಪತ್ರಿಕೆಯನ್ನು ತಗೊಂಡೆ. ಪತ್ರಿಕೆಯನ್ನು ತಗೊಂಡ್ರೆ ಅದರಲ್ಲಿ ನನ್ನ ಮನಸ್ಸಿನಲ್ಲಿತ್ತಲ್ಲ, ನೀವು ಯಾವುದೇ ಒಂದು ಊರಿಗೆ ಹೋದ ತಕ್ಷಣ ನಿಮಗೆ ಅಲ್ಲಿ ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಜನರ ಹತ್ರ ಮಾತಾಡಬೇಕು, ನೀರು ಕುಡಿಬೇಕು, ಮತ್ತು ಪತ್ರಿಕೆಯನ್ನು ಓದಬೇಕು. ಪತ್ರಿಕೆಯನ್ನು ಓದಿದ್ರೆ ಅದಕ್ಕೆ ಬಹಳ ಸಪ್ಪೆ ಅಂತ ಅನಿಸ್ತು. ಇಡೀ ದೇಶವೇ ಒಂಥರ ಸಪ್ಪೆ ಅಂತ ಅನಿಸ್ಬಿಡ್ತು. ಅಂತ ಅಲ್ಲಿ ಯಾವುದೂ ರಾಜಕಾರಣಿಗಳು ಇನ್ನೊಬ್ಬರ ಬಗ್ಗೆ ಬಯ್ಯೋದಿಲ್ಲ, ಯಾರೂ ಯಾರನ್ನ ಟೀಕೆ ಮಾಡೋದಿಲ್ಲ, ಯಾರ ಮೇಲೂ ಕೂಡ ಕರೆಂಟ್ ಕಂಬ ಬಿದ್ದು ಯಾರೂ ಸುತ್ತೋಗಲ್ಲ, ಯಾವುದು ಮರದ ಟೊಂಗೆ ಯಾರದೋ ಮೇಲೆ ಬಿದ್ದು ಅವರು ಸಾಯೋದಿಲ್ಲ, ಕಾಲಜಾರದಿಂದ ಸಾಯೋದಿಲ್ಲ, ವಿದ್ಯುತ್ ತಂತಿ ತಗುಲಿ ಸಾವು ಈ ಥರದ ಯಾರು ಸುದ್ದಿನೇ ಇಲ್ಲ, ಅಥವಾ ಅಲ್ಲಿ ಅಪಘಾತವಾಗಿ ಯಾರು ಸಾಯಿಸಲಿಲ್ಲ. ಆದರೆ ಅಲ್ಲಿ ಸಾವು ನೋವಿನ ಸುದ್ದಿನೇ ಇಲ್ಲ, ಅತ್ಯಾಚಾರ ಅನಾಚಾರದ ಸುದ್ದಿ ಇಲ್ಲ, ರಾಜಕಾರಣಿಗಳ ಟೀಕೆ ಇಲ್ಲ. ಅಂದರೆ ಏನು, ನಿಮಗೆ ಇಡೀ ಪತ್ರಿಕೆಯನ್ನು ಓದಿದರೆ, ಸುಮಾರು ಒಂದು 40-45 ಪುಟಗಳ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಬಹಳ ಸಪ್ಪೆಯಾದಂಥ ಒಂದು ಏನು ಪತ್ರಿಕೆಯನ್ನು ಓದಿದ ಅನುಭವ. ನಾನು ಕೊನೆಗೆ ಅಲ್ಲಿ ಪಕ್ಕದವರ ಹತ್ರ ಕೇಳಿದೆ, ಅಂದರೆ ನಾನು ಉಳ್ಕೊಂಡಂಥ ಹೋಟೆಲ್ ನಮ್ಮ ಮ್ಯಾನೇಜರ್ ಹತ್ರ ಕೇಳಿದೆ, ಹಿಂಗೇನು ಇಲ್ಲೇನು ಕ್ರೈಮ್ ಪುಟಗಳೇ ಇಲ್ವಲ್ಲ ಈ ದೇಶದ ಇದರಲ್ಲಿ, ಕ್ರೈಮ್ ಸ್ಟೋರೀಸೇ ಇಲ್ವಲ್ಲ. ಆಗ ಅವರು ಒಂದು ಮಾತನ್ನು ಹೇಳಿದ್ರು, ಏನು ಅಂತಂದರೆ ಈ ದೇಶದಲ್ಲಿ ಮರ್ಡರ್ ಆಗಿ 32 ವರ್ಷ ಆಯಿತು ಅಂತ. ಅಂದರೆ 32 ವರ್ಷದ ಹಿಂದೆ ಈ ದೇಶದಲ್ಲಿ ಒಂದು ಮರ್ಡರ್ ಆಗಿತ್ತು ಅಂತ ಹೇಳಿದ್ರು. ಅಂದರೆ ಇಲ್ಲಿ ಮರ್ಡರ್ ಆಗೋದಿಲ್ವ ಅಂತ ಕೇಳಿದ್ರೆ, ಇಲ್ಲ ಅಲ್ಲ ಮರ್ಡರ್ ಆಗೋದೇ ಇಲ್ಲ, ಅತ್ಯಾಚಾರ ಆಗೋದಿಲ್ಲ, ಯಾರು ರೇಪ್ ಮಾಡಲ್ವ, ಇಲ್ಲ ರೇಪೇ ಆಗಲ್ಲ, ಸುಮಾರು 40 ವರ್ಷದ ಹಿಂದೆ ಒಂದು ರೇಪ್ ಆಗಿತ್ತು ಅಂತ ಹೇಳಿದ್ರು. ಅಂದರೆ ಇಲ್ಲಿ ಈಗಾಗಲೇ ಹೇಳಿದಾಗೆ ನಿಮಗೆ ಆಕ್ಸಿಡೆಂಟ್ ಇಲ್ಲ, ರೇಪ್ ಇಲ್ಲ, ಕೊಲೆ ಇಲ್ಲ, ಮರ್ಡರ್ ಇಲ್ಲ, ಏನೂ ಇಲ್ಲ. ನಂತರ ಇಲ್ಲಿ ಪ್ರಿಸನ್ ಇದೆಯಾ ಅಂತ, ಜೈಲು ಏನಾದರೂ ಇದೆಯಾ ಅಂತ ಈ ದೇಶದಲ್ಲಿ. ಈ ದೇಶದಲ್ಲಿ ಒಂದು ಜೈಲ್ ಇದೆ, ಸುಮಾರು 20 ವರ್ಷ ಅದು ಖಾಲಿಯಾಗಿತ್ತು, ಈಗ ಒಂದು 2 ಜನ ಇದ್ದಾರೆ ಅಂತ, 2 ಜನ ಅಷ್ಟೇ ಇದ್ದಾರೆ. ಅವರು ಯಾಕೆ ಜೈಲಿಗೆ ಹಾಕಿದ್ದಾರೆ ಅಂತಂದ್ರೆ ಅವರು ಕುಡಿದು ಗಲಾಟೆ ಮಾಡಿದ್ದರಿಂದ ಅವ್ರನ್ನ ಅದೇ ಜೈಲಿಗೆ ಹಾಕಿದ್ದಾರೆ, ಮತ್ತೆ ಯಾರು ಮರ್ಡರ್ ಮಾಡಿ ಅಥವಾ ರೇಪ್ ಮಾಡಿದ್ರಿಂದ ಅಲ್ಲ. ನಿಮಗೆ ಇನ್ನೂ ಆಶ್ಚರ್ಯದ ಸಂಗತಿ ಏನು ಅಂತಂದ್ರೆ, ಅಲ್ಲಿ ನಾನು ಇದ್ದಂಥ ಸಂದರ್ಭದಲ್ಲಿ ಒಂದು ಸುದ್ದಿ ಪ್ರಕಟ ಆಗಿತ್ತು. ಏನು ಅಂತಂದ್ರೆ ಹಿಂದಿನ ವಾರ, ಅಂದ್ರೆ ನಾವು ಹೋದ ಹಿಂದಿನ ವಾರ ಆ ದೇಶದಲ್ಲಿ ಬಂದಂತ ಒಂದು ವಿಮಾನದಲ್ಲಿ ಸುಮಾರು 40-50 ಸೊಳ್ಳೆಗಳು ಬಂದಿದ್ವು ಅಂತ. ಅಂದ್ರೆ ಇಡೀ ದೇಶದಲ್ಲಿ ಒಂದೇ ಒಂದು ಸೊಳ್ಳೆ ಇಲ್ಲ. ಈ ವಿಮಾನದ ಕಾರ್ಗೋ ಸೆಕ್ಷನ್ ಅಲ್ಲಿ ಸೊಳ್ಳೆಗಳು ಬಂದು 40-50 ಸೊಳ್ಳೆ ಬಂದಿದೆ ಅನ್ನುವಂತ ಒಂದು ಸುದ್ದಿ ಫ್ರಂಟ್ ಪೇಜ್ ನಲ್ಲಿ ಬಂದಿತ್ತು. ಅಂದ್ರೆ ಅದು ಲೀಡ್ ಸುದ್ದಿ. ಈಗ ನಾವು ನಮ್ಮ ಇದರಲ್ಲಿ ಹೇಗೆ ಅಪಘಾತಗಳು 100 ಜನ ಸತ್ರು 200 ಜನ ಸತ್ರು ಅಂತೇಳಿ ನಾವು ಹೇಗೆ ಲೀಡ್ ಸುದ್ದಿಯನ್ನು ಹಾಕ್ತೀವೋ ಆ ರೀತಿಯಲ್ಲಿ ಆ ದೇಶಕ್ಕೆ 40 ಸೊಳ್ಳೆಗಳು. ಅಂದ್ರೆ ನಮ್ಮಲ್ಲಿ ಏನಾದರೂ ಒಂದು 10-15 ಜನ ಉಗ್ರಗಾಮಿಗಳು ಏನಾದರೂ ನುಸುಳಿ ಬಂದ್ರೆ ನಾವು ಅದನ್ನು ಫ್ರಂಟ್ ಪೇಜಿಗೆ ಹಾಕ್ತೇವೆ, ಅಥವಾ ಈಗ ಅದನ್ನು ಫ್ರಂಟ್ ಪೇಜಿಗೆ ಹಾಕೋದಿಲ್ಲ, ಒಳಗಡೆ ಪುಟದಲ್ಲಿ ಹಾಕ್ತೇವೆ. ಯಾಕಂದ್ರೆ ಅದು ಬಹಳ ಸಹಜ ಅಂತ, ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಬಂದು ನುಸುಳುವಂಥದ್ದು ಬಹಳ ಸಹಜ ಅನ್ನುವಂಥ ಸುದ್ದಿಯನ್ನ ನಾವು ಒಳಗಡೆ ಪುಟದಲ್ಲಿ ಹಾಕ್ತೀವಿ. ಆದ್ರೆ ಅಲ್ಲಿ ನಾವು ಇದ್ದಂಥ ಸಂದರ್ಭದಲ್ಲಿ ಆ ದೇಶಕ್ಕೆ 40 ಸೊಳ್ಳೆಗಳು ಬಂದಿದೆ ಹೇಳುವಂಥ ಸುದ್ದಿಯನ್ನೇ ಬಹಳ ದೊಡ್ಡದಾಗಿ ಹಾಕಿದ್ವು. ನಾನು ಇದನ್ನು ಬರೆದಿದ್ದೆ, ನಾನು ಪತ್ರಿಕೆಯಲ್ಲಿ ಬರೆದಿದ್ದೆ. ಅಂದ್ರೆ ಆ ಪತ್ರಿಕೆಯನ್ನ ಕೋಟ್ ಮಾಡಿ ಪತ್ರಿಕೆಯ ಫೋಟೋ ಹೊಡೆದು ಹಾಕಿದ್ದೆ. ಅಂದ್ರೆ 40 ಸೊಳ್ಳೆಗಳು ಆ ದೇಶಕ್ಕೆ ಬಂದಿದೆ ಅನ್ನುವಂಥ ಸುದ್ದಿಯನ್ನ ಮುಖಪುಟದ ಸುದ್ದಿಯಾಗಿ ಹಾಕಿದ್ರು. ನನಗೆ ಆವಾಗ ಪ್ರತಿ ದಿವಸ ಬಹುಶಃ ಆ ದೇಶವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಪತ್ರಿಕೆಗಳಿಗಿಂತ ಬೇರೆ ಸೋರ್ಸೇ ಇಲ್ಲ ಅಂತೇಳಿ ಅನಿಸ್ತು. ಕೊನೆಗಲ್ಲಿ ಇನ್ನೊಂದು ಸುದ್ದಿಯನ್ನು ಹಾಕಿದ್ರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಹೇಗೆ ಒಂದು ಪತ್ರಿಕೆ ಒಂದು ಸಮಾಜದ ಪ್ರತಿಬಿಂಬ, ಒಂದು ಕನ್ನಡಿ ಹೇಳೋದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೆ. ಅಲ್ಲಿ ಇನ್ನೊಂದು ಸುದ್ದಿಯನ್ನು ಹಾಕಿದ್ರು. ಏನು ಅಂತಂದ್ರೆ, ನಾನು ಪೇಪರನ್ನು ಓದ್ತಾ ಓದ್ತಾ ಇದ್ದಾಗ
ನನಗೆ ಅನಿಸ್ತಾ ಇತ್ತು ಎಲ್ಲರ ಹೆಸರುಗಳು ಕೂಡ ಒಂದೇ ರೀತಿ ಇತ್ತು. ಅಲ್ಲಿ ಹೆಂಗಸರ ಹೆಸರುಗಳು ಎಲ್ಲವೂ ಕೂಡ ಡಾಟಿರ್ ಅನ್ನುವಂತ ಇದರಿಂದನೇ ಎಲ್ಲ ಏನು ಅಂತ್ಯ ಆಗ್ತಾ ಇತ್ತು. ಗಂಡಸರ ಹೆಸರು ಎಲ್ಲವೂ ಕೂಡ ಸನ್ನಿಂದ ಎಂಡ್ ಆಗ್ತಾ ಇತ್ತು. ಉದಾಹರಣೆಗೆ ಅಲ್ಲಿಯ ಪ್ರೆಸಿಡೆಂಟ್ ಹೆಸರು ಓಲೋಫರ್ ಗ್ರಿಮ್ಸನ್ ಅಂತ, ಗ್ರಿಮ್ಸನ್ ಲಾಸ್ಟಿಕ್ ಸನ್ ಅಂತ ಬರುತ್ತೆ, ಇಲ್ಲ ಅಂತಂದ್ರೆ ಜೇಮ್ಸನ್ ಅಂತ ಬರುತ್ತೆ. ಅಂದ್ರೆ ಎಲ್ಲ ಹೆಸರುಗಳು ಕೂಡ ಸನ್ನಿಂದನೇ ಎಂಡ್ ಆಗುತ್ತೆ. ನಾನು ಇದನ್ನು ಯಾವುದೇ ಪತ್ರಿಕೆಯಲ್ಲಿ ಓದ್ತಾ ಓದ್ತಾ ಹೋಗ್ತಾ ಇದ್ದಾಗೆ ಒಂದು ಸನ್ನು ಒಂದು ಡಾಟಿರ್, ಇದು ಬಿಟ್ಟು ಮತ್ತೆ ಬೇರೆ ಯಾವುದೇ ಹೆಸರುಗಳೇ ಇಲ್ವಲ್ಲ ಇದು ಅಂತ ಆಶ್ಚರ್ಯಕ್ಕೆ ಮತ್ತೆ ನಾನು ಹೋಟೆಲ್ ಮ್ಯಾನೇಜರ್ ಹತ್ರ ಕೇಳಿದೆ. ಅವ್ರು ಹೇಳಿದ್ರು ಈ ದೇಶದಲ್ಲಿ ಜನಸಂಖ್ಯೆ 297,000, ಇಲ್ಲಿ ಎಲ್ಲರ ಹೆಸರುಗಳನ್ನ ಈ ಗಂಡಸರ ಹೆಸರಾದ್ರೆ ಸನ್ನಿಂದ, ಹಿಂಗಸರ ಹೆಸರಾದ್ರೆ ಡಾಟರಿಂದನೇ ಅದು ಎಂಡ್ ಆಗಬೇಕು. ಅದು ಇದ್ರ ಹೊರತಾಗಿ ಯಾರು ಶ್ಯಾಮ್ ಸುಂದರ, ವಿಶ್ವೇಶ್ವರ ಈ ತರ ಹೆಸರನ್ನು ಇಡಬೇಕು ಅಂದ್ರೆ ಗೌರ್ಮೆಂಟ್ ಹೆಸರ ಅಂದ್ರೆ ಪರ್ಮಿಷನ್ ತಗೊಳ್ಬೇಕು. ನೀವೊಂದು ಮನಸ್ಸಿಗೆ ಬಂದ ಹೆಸರುಗಳನ್ನೆಲ್ಲ ಇಡ್ಲಿಕ್ಕೆ ಆಗೋದಿಲ್ಲ. ಇದು ಹೊರತಾಗಿ ಈ ಎರಡು ಹೆಸರುಗಳಿಂದ ಹೊರತಾಗಿ ಬೇರೆ ಹೆಸರನ್ನು ಇಡಬೇಕು ಅಂತಂದ್ರೆ ಗೌರ್ಮೆಂಟ್ ಪರ್ಮಿಷನ್ ಬೇಕು. ಅದಾದ ನಂತರ ಅಲ್ಲಿ ಬಹುತೇಕ ಜನರ ಏಜ್ ಇದೆಯಲ್ಲ, ಎಲ್ಲವೂ ಕೂಡ 100 ವರ್ಷ ದಾಟರೋದೇನೆ. ಅಲ್ಲಿ ಅಂದ್ರೆ ಐಸ್ಲ್ಯಾಂಡ್ ಅಲ್ಲಿ ಯಾವನೇ ಹುಟ್ಟಿದ್ರು ಕೂಡ 100, 110, 115 ವರ್ಷದ ತನಕ ಬದುಕೇ ಬದುಕ್ತಾರೆ. ಅಲ್ಲಿ ಶತಾಯುಷಗಳ ಸಂಖ್ಯೆ ಬಹಳ ಇದೆ. ಅಂದ್ರೆ 297,000 ಅಲ್ಲಿಯ ಜನಸಂಖ್ಯೆ ಇದ್ರೆ ಶತಾಯುಗಳ ಸಂಖ್ಯೆ ಸುಮಾರು 20,000ಕ್ಕಿಂತ ಜಾಸ್ತಿ ಇದೆ. ಮತ್ತೆ ಅಲ್ಲಿ ಇನ್ನೊಂದು ದಿವಸ ಫ್ರಂಟ್ ಪೇಜ್ ನಲ್ಲಿ ಒಂದು ಸುದ್ದಿ ಬಂದಿತ್ತು ಏನು ಅಂತಂದ್ರೆ, ನಾವು ಹೋದ ಸಂದರ್ಭದಲ್ಲಿ 297,000 ಇತ್ತು ಜನಸಂಖ್ಯೆ. ಅಂದ್ರೆ 2 ಜನರೇನು ಹುಟ್ಟಿದ್ರು ಯಾವ ಊರಿನಲ್ಲಿ 2 ಜನ ಹುಟ್ಟದಂತ ಸುದ್ದಿಯು ಕೂಡ ಫ್ರಂಟ್ ಪೇಜ್ ನಲ್ಲಿ ಬಂದಿತ್ತು. ಸತ್ರು ಫ್ರಂಟ್ ಪೇಜ್ ನಲ್ಲಿ ಬರುತ್ತೆ, ಹುಟ್ಟಿದ್ರು ಫ್ರಂಟ್ ಪೇಜ್ ನಲ್ಲಿ ಬರುತ್ತೆ. ಆಗ ನಾನು ತಮಾಷೆ ಮಾಡ್ತಾ ಇದ್ದೀನಿ, ಯಾರಾದ್ರೂ ಪ್ರೆಗ್ನೆಂಟ್ ಆದ್ರೆ ಬಹುಶಃ ಬ್ರೇಕಿಂಗ್ ನ್ಯೂಸ್ ಕೊಡ್ಬೋದು ಇಲ್ಲಿ ಅಂತ. ಅಂದ್ರೆ ಆ ತರದ ಪತ್ರಿಕೆ ಅಂದ್ರೆ ಒಂದು ರೀತಿಯ ಐಡಿಯಲ್ ಸಮಾಜ ಅನ್ನುವ ರೀತಿಯಲ್ಲಿ ನಮಗೆ ಬರುವಂತದ್ದು. ಅಲ್ಲಿ ಏನು ನಿಮಗೆ ನೆಗೆಟಿವ್ ಆದಂತ ಸುದ್ದಿನೇ ಇಲ್ಲ, ಇಡೀ ದೇಶದಲ್ಲಿ ನಿಮಗೆ ನೆಗೆಟಿವ್ ಅನ್ನುವಂಥ ಸುದ್ದಿನೇ ಸಿಗೋದಿಲ್ಲ, ಬರೀ ಪಾಸಿಟಿವ್ ಸುದ್ದಿಗಳು ಮಾತ್ರ. ಅಂದ್ರೆ ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ, ನಿಮಗೆ ನೀವು ಫ್ರಂಟ್ ಪೇಜ್ ತೆಗೆದು ನೋಡಿದ್ರೆ, ಯಾವುದೇ ಊರಿಗೆ ಹೋಗಿ ಫ್ರಂಟ್ ಪೇಜ್ ತೆಗೆದು ನೋಡಿದ್ರೆ ನಿಮಗೆ ತಕ್ಷಣಕ್ಕೆ ನಿಮಗೆ ಓ ಈ ಸಮಾಜ ಹೀಗಿದೆ, ಇಲ್ಲಿಯ ಜನ ಈ ರೀತಿಯಾಗಿ ಯೋಚಿಸ್ತಾ ಇದ್ದಾರೆ, ಇಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳಿದೆ, ಇಲ್ಲಿ ಇಲ್ಲಿಯ ಜನರ ಹಕೀಕತ್ತು ಈ ರೀತಿ ಅನ್ನುವಂಥದ್ದನ್ನು ನೀವು ತಕ್ಷಣಕ್ಕೆ ನೀವು ಅರ್ಥ ಮಾಡ್ಕೋಬಹುದು ಅಂತ. ಅಂದ್ರೆ ನಿಮಗೆ ಮಾಧ್ಯಮ ಅಂತಂದ್ರೆ ಪತ್ರಿಕೆ ಅಂತಂದ್ರೆ ಸಮಾಜದ ಒಂದು ಕನ್ನಡಿ ಇದ್ದ ಹಾಗೆ, ಸಮಾಜದ ಒಂದು ಪ್ರತಿಬಿಂಬ ಇದ್ದ ಹಾಗೆ. ನೀವು ಸಮಾಜ ಬೇರೆ ಅಲ್ಲ, ಪತ್ರಿಕೆ ಬೇರೆ ಅಲ್ಲ. ನೀವು ನಾನು ಅದಕ್ಕೋಸ್ಕರ ಯಾವತ್ತೂ ಕೂಡ ಒಂದು ಮಾತನ್ನು ಹೇಳ್ತೇನೆ ಏನು ಅಂತಂದ್ರೆ, ನೀವು ಪತ್ರಿಕೆಗಳನ್ನ ನೀವು ದೂಷಿಸ್ತೀರಿ ಅಂತಂದ್ರೆ ನೀವು ಸಮಾಜವನ್ನು ದೂಷಿಸ್ತೀರಿ ಅಂತಲೇ ಅರ್ಥ. ಅಂತ ಏನ್ರಿ, ನೀವು ಪತ್ರಕರ್ತರು ಬಾಯಿ ಬಂದಂಗೆ ಬರೀತೀರಾ, ಅಥವಾ ಪತ್ರಕರ್ತರು ಏನು ಬೇರೆ ಒಳ್ಳೆ ಸುದ್ದಿನೇ ಸಿಗೋದಿಲ್ವಾ ಅಂತ ನೀವು ನಮ್ಮನ್ನ ಯಾರಾದರೂ ಕೇಳಿದ್ರೆ ನನ್ನ ಪ್ರಶ್ನೆ ಅದನ್ನೇ, ನಾವೇನೋ ನಿಮಗೇನೋ ಹೊಸ ಸಮಾಜವನ್ನು ಸೃಷ್ಟಿ ಮಾಡ್ತಾ ಇಲ್ಲ, ಮಾಡ್ಲಿಕ್ಕೆ ಹೊರಟಿಲ್ಲ, ಈಗಿನ ಸಮಾಜಕ್ಕೆ ನಾವು ಕನ್ನಡಿಯನ್ನು ಹಿಡಿತಾ ಇದ್ದೇವೆ. ನಮ್ಮ ಪತ್ರಿಕೆ ಅಂತಂದ್ರೆ ಕನ್ನಡಿ ಇದ್ದಾಗೆ, ಸಮಾಜದ ಕನ್ನಡಿ ಇದ್ದಾಗೆ. ಹಾಗಾದ್ರೆ ನಮ್ಗೇನೋ ಒಳ್ಳೇದೇನೋ ಕಾಣೋದೇ ಇಲ್ಲ ನಮಗೆ, ಖಂಡಿತವಾಗಿಯೂ ಕೂಡ ನಮ್ಗೆ ಒಳ್ಳೇದು ಕಂಡೇ ಕಾಣುತ್ತೆ. ಆದರೆ ಒಳ್ಳೆಯದರ ಸಂಖ್ಯೆ ಕಡಿಮೆ ಆದಾಗ ಪತ್ರಿಕೆಯಲ್ಲಿ ಈ ರೀತಿಯಾದಂಥ ನೆಗೆಟಿವ್ ಸುದ್ದಿಗಳು ಹೆಚ್ಚು ವಿಜೃಂಭಿಸುತ್ತೆ. ನಾನು ರವಾಂಡಕ್ಕೆ ಹೋಗಿದ್ದೆ, ನೀವೆಲ್ಲ ಕೇಳಿರ್ಬೋದು, ಆಫ್ರಿಕಾದ ಬಹಳ ಅಪರೂಪವಾದಂಥ ಒಂದು ದೇಶ. ಅಲ್ಲಿ ಹೋದಾಗಲೂ ಕೂಡ ನನಗೆ ಅದೇ ರೀತಿಯಾದಂಥ ಒಂದು ಅನುಭವ ಆಯಿತು. ಅಲ್ಲಿ ಏನು ಅಂತಂದರೆ, ನಿಮಗೆ ಪ್ರತಿ ದಿವಸ ಪತ್ರಿಕೆಯನ್ನು ತೆಗೆದು ನೋಡಿದಾಗ ಸುಮಾರು 3 ಪುಟಗಳಷ್ಟು ಅಲ್ಲಿ ಈ ವರ್ಗೀಕೃತ ಜಾಹೀರಾತು ಅಂತ ಹೇಳ್ತೀವಲ್ಲ, ಕ್ಲಾಸಿಫೈಡ್ ಅಡ್ವರ್ಟೈಸ್ಮೆಂಟ್ಸ್, ಆ ಕ್ಲಾಸಿಫೈಡ್ ಅಡ್ವರ್ಟೈಸ್ಮೆಂಟ್ಸಲ್ಲಿ ಬರೀ ಸತ್ತವರದ್ದೇನೆ, ಎಲ್ಲ ಸತ್ತವರ ಒಂದು ರಿಮೆಂಬರೆನ್ಸ್ ಶ್ರದ್ಧಾಂಜಲಿ ಜಾಹೀರಾತುಗಳು ಬರ್ತಾ ಇತ್ತು. ಒಂದು, 2, 10, 100 ಇದ್ರ ಪರವಾಗಿಲ್ಲ ಅಂತ. ಪ್ರತಿ ದಿವಸ ಸುಮಾರು ನಿಮಗೆ 5,000, 6,000 ಜನರ ಶ್ರದ್ಧಾಂಜಲಿ ಅಡ್ವರ್ಟೈಸ್ಮೆಂಟು ಅಲ್ಲಿಯ ಪತ್ರಿಕೆಗಳಲ್ಲಿ ಕಾಣ್ತಾ ಇತ್ತು. ಬಹಳ ಆಶ್ಚರ್ಯ ಆಯ್ತು ಅಂತ, ಏನು ಒಂದೇ ನಿಮಿಷ ಎಷ್ಟೆಲ್ಲ ಜನ ಸತ್ತಿದಾರಲ್ಲ, ಇದ್ದಿರ್ಬೋದು ಅಂತ ಅಂದ್ಕೊಂಡ್ವಿ. ಮರುದಿವಸದ ಪತ್ರಿಕೆ ತೆಗೆದು ನೋಡ್ರೆ ಆಗಲೂ ಅಷ್ಟೇ, ಒಂದು 2,000, 3,000 ಜನರ ಶ್ರದ್ಧಾಂಜಲಿ. ಅದಾದ ನಂತರ ಮತ್ತೆ ನೋಡಿದ್ರೆ ಮತ್ತೆ ಒಂದು 2,000, 3,000 ಜನರ ಶ್ರದ್ಧಾಂಜಲಿ. ಅಂದ್ರೆ ನಿಮಗೆ ರವಾಂಡದಲ್ಲಿ ಪತ್ರಿಕೆಗಳು ಬಹುಶಃ ಶ್ರದ್ಧಾಂಜಲಿ ಅಡ್ವರ್ಟೈಸ್ಮೆಂಟ್ ಅನ್ನು ಹಾಕಿನೇ ಜೀವನ ಮಾಡ್ಬೋದು, ಅಂದ್ರೆ ಹಣ ಮಾಡ್ಬೋದು. ಆ ಪ್ರಮಾಣದಲ್ಲಿ 4 ಪುಟ, 5 ಪುಟ, 10 ಪುಟದ ತನಕ ಶ್ರದ್ಧಾಂಜಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು. ನನಗೆ ಕೊನೆಗೆಲ್ಲ ನೋಡಿದಾಗ ನನಗೆ ಗೊತ್ತಾಯ್ತು ಏನಂತಂದ್ರೆ, ಅಲ್ಲಿ ಒಂದು
ವಿಶಿಷ್ಟವಾದಂಥ ಒಂದು ಘಟನೆ ನಡೆದಿದೆ. ಬಹುಶಃ ಇಲ್ಲಿಯ ತನಕ ಇಡೀ ಮಾನವ ಜನಾಂಗದಲ್ಲೇ ಆ ರೀತಿಯಾದಂಥ ಒಂದು ಘಟನೆ ನಡೆದಿರಲಿಕ್ಕಿಲ್ಲ. ಅಲ್ಲಿ 100 ದಿವಸದಲ್ಲಿ 10 ಲಕ್ಷ ಜನರ ಸಾಯಿಸಿ ಅಂದರೆ ಜನಾಂಗೀಯ ಹತ್ಯೆಯಲ್ಲಿ ಸತ್ತೋಗ್ತಾರೆ. ಅಂದರೆ 1 ದಿವಸಕ್ಕೆ 10,000 ಜನರ ಹಾಗೆ 100 ದಿವಸ 10 ಲಕ್ಷ ಜನ ಅಲ್ಲಿ ಮಾರಣ ಹೋಮ ಆಗತ್ತೆ. ಅಂದರೆ 2 ಕೋಮುಗಳು, ಈ ಟುಟು ಮತ್ತು ಹುಟ್ಸಿ ಅಂತ 2 ಕೋಮುಗಳ ಮಧ್ಯೆ ಜಗಳ ಆಗಿ ಹೊಡೆದಾಟ ಆಗಿ ಅಲ್ಲಿ 100 ದಿವಸದಲ್ಲಿ 10 ಲಕ್ಷ ಜನ ಹೊಡೆದಾಡಿಕೊಂಡು ಸತ್ತೋಗಿದ್ದಾರೆ. ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, 10 ಲಕ್ಷ ಜನರನ್ನ ಅಲ್ಲಿ ಉಳಲಿಕ್ಕೆ ಕೂಡ ಜಾಗ ಇರಲಿಲ್ಲ. ಸುಮಾರು ಒಂದು 50-60 ದಿವಸ ಅಲ್ಲಿಯ ರಾಜಧಾನಿಯಲ್ಲಿ ಸುಮಾರು ಒಂದು 4-5 ಲಕ್ಷ ಜನರ ಹೆಣಗಳು ಹಾಗೆ ಏನು ಅಂತ್ಯಕ್ರಿಯೆ ಮಾಡಿದ್ರೆ ಹಾಗೆ ಇತ್ತು ಅಂತ. ನಂತರ ಅದೆಲ್ಲವನ್ನೂ ತಗೊಂಡು 10 ಲಕ್ಷ ಜನರ ಹೆಣವನ್ನು, ಅಫ್ಕೋರ್ಸ್ ಅಲ್ಲಿ ಯಾರು ಕೌಂಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಬಟ್ ಹೇಳ್ತಾರೆ ಹಾಗೆ 10 ಲಕ್ಷ ಜನರ ಹೆಣವನ್ನ ತಗೊಂಡು ಅಲ್ಲೊಂದು ದೊಡ್ಡ ಸಮಾಧಿ ಮಾಡಿದ್ದಾರೆ. ಒಂದು ಕಿಗಾಲಿ ಜಿನೋಸೈಡ್ ಮೆಮೋರಿಯಲ್ ಪಾರ್ಕ್ ಅಂತ. ಕಿಗಾಲಿ ಅನ್ನುವಂಥದ್ದು ಅದರ ಆ ದೇಶದ ರಾಜಧಾನಿ. ಅಲ್ಲಿ ಪ್ರತಿ ದಿವಸವೂ ಕೂಡ ಒಬ್ಬರಲ್ಲ ಒಬ್ಬರು ಅಂದರೆ 5,000 ಜನ ಸತ್ತ ದಿವಸ ಅಂತ. ಹೀಗಾಗಿ ಪ್ರತಿ 365 ವರ್ಷವೂ ಕೂಡ ಆ ಅಲ್ಲಿಯ ದೇಶದ ಪತ್ರಿಕೆಗಳಲ್ಲಿ ಒಂದು 3-4 ಪುಟಗಳಷ್ಟು ಈ ನಿಧನ ಅಥವಾ ಶ್ರದ್ಧಾಂಜಲಿ ಅಡ್ವರ್ಟೈಸ್ಮೆಂಟ್ಗಳೇ ಬರುತ್ತೆ. ಅಂದರೆ ನಿಮಗೆ ಆ ದೇಶಕ್ಕೆ ಹೋದಾಗ ನಿಮ್ಗೆ ಏನನ್ಸುತ್ತೆ ಅಂತಂದರೆ, ಯು ಬಿಗಿನ್ ದ ಡೇ ವಿತ್ ಎ ಸಾರೋ. ನಿಮಗೆ ಫ್ರಂಟ್ ಪೇಜ್ಗೇನೆ ಇರುತ್ತೆ, ಯಾವನೋ ಒಬ್ಬನ ಫ್ರಂಟ್ ಪೇಜಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾನೆ. ಫ್ರಂಟ್ ಪೇಜ್ನಲ್ಲಿ ಅವರೆಲ್ಲ ಕಿರ್ಚ್ಕೊಳ್ತಾ ಒಂದು ಜಾಹೀರಾತನ್ನು ನೀವು ನೋಡ್ಬೋದು. ಒಳಗಡೆ ಪುಟ ತೆಗೆದು ನೋಡ್ರಿ, ಇನ್ಯಾರೋ ತಗ್ಗೊಂಡು ಅಳ್ತಾ ಇರುವಂಥ ದೃಶ್ಯವನ್ನು ನೋಡ್ಬೋದು. ಅಂದರೆ ನೀವು ಇಡೀ ದೇಶದ ಒಂದು 5-6 ಮುಖ್ಯ ಪತ್ರಿಕೆಗಳನ್ನು ನೀವು ತೆಗೆದು ನೋಡಿದಾಗ ಏನನ್ಸುತ್ತೆ ಅಂತಂದರೆ, ನೀವು ಆ ಇಡೀ ದಿವಸವನ್ನು ಒಂದು ಕೆಟ್ಟ ಮೂಡಿನಿಂದ, ಬೇಸರದಿಂದ, ದುಃಖದಿಂದ, ಒಂದು ಹತಾಶೆಯಿಂದ, ವಿಷಾದದಿಂದ ನೀವು ನಿಮ್ಮ ದಿನವನ್ನು ನೀವು ಆರಂಭ ಮಾಡ್ತೀರ. ನಾನು ಅಲ್ಲಿ 18 ದಿವಸ ಇದ್ದೆ ಆ ದೇಶದಲ್ಲಿ. 18 ದಿವಸ ಇದ್ದಾಗಲೂ ಕೂಡ ಒಂದು ರೀತಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ರೀತಿ ಕಸಬಿಸಿಯಾಗುವಂಥದ್ದು, ಯಾರು ಜೋರಾಗಿ ಕಿರ್ಚಿಕೊಳ್ತಾ ಇರುವಂಥ ಫೋಟೋವನ್ನು ಫ್ರಂಟ್ ಪೇಜ್ಗೆ ನೀವು ನೋಡಿ ನಿಮ್ಮ ದಿನವನ್ನು ಆರಂಭ ಮಾಡಬೇಕಾದಂಥ ಒಂದು ಪ್ರಸಂಗ ಬರ್ತಾ ಇತ್ತು. ಹೀಗಾಗಿ ನಾನು ಏನು ಪತ್ರಿಕೆಯನ್ನು ತಕ್ಷಣವೇ ನನಗೆ ನೆನಪಾಗುವಂಥದ್ದು ಏನು ಅಂತಂದರೆ, ಪತ್ರಿಕೆಯನ್ನು ಓದ್ತಾ ಇದ್ದರೆ ಪತ್ರಿಕೆ ಅದು ಮರೆಯಾಗ್ತಾ ಸಮಾಜ ಮುಂದೆ ನಮ್ಮ ಕಣ್ಣು ಮುಂದೆ ಕಟ್ಟಿಕೊಳ್ಳುವಂಥ ಒಂದು ದೃಶ್ಯ ಪತ್ರಿಕೆ ಓದುವಾಗ ನಾನು ಪ್ರತಿ ದಿವಸವೂ ಕೂಡ ಆಗುತ್ತೆ. ನಾನು ಬೆಂಗಳೂರಿನಲ್ಲೇ ಇರಲಿ ಅಥವಾ ಯಾವುದೇ ಊರಿನಲ್ಲೇ ಇರಲಿ, ನಾನು ಯಾವುದು ಅದನ್ನು ವಿಶ್ವವಾಣಿ ಓದ್ತಾ ಇದ್ದೀನಿ, ಪ್ರಜಾವಾಣಿ ಓದ್ತಾ ಇದ್ದೀನಿ ಅಂತ ಅನ್ಸಲ್ಲ. ನಾನು ನನ್ನ ಸಮಾಜವನ್ನು ಓದ್ತಾ ಇದ್ದೀನಿ, ಬೆಂಗಳೂರನ್ನ ಓದ್ತಾ ಇದ್ದೀನಿ, ಭಾರತವನ್ನು ಓದ್ತಾ ಇದ್ದೀನಿ ಅನ್ನುವಂಥ ಒಂದು ಭಾವನೆಯೇ ನನ್ನ ಕಣ್ಣು ಮುಂದೆ ಬರುತ್ತೆ. ಹೀಗಾಗಿ ನಾನು ಅದು ಬೇರೆ ಇದು ಬೇರೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಪತ್ರಕರ್ತರು ಅಥವಾ ಸಂಪಾದಕರು ಒಂದಷ್ಟು ಯೋಜನೆಯನ್ನು ಇಟ್ಟುಕೊಂಡು ಪತ್ರಿಕೆಯನ್ನು ರೂಪಿಸ್ತಾರೆ. ನಮಗೂ ಕೂಡ ಒಂದು ಬಹಳ ದೊಡ್ಡ ಒಂದು ಮಣೆಗಾರಿಕೆ ಇರುತ್ತೆ. ಮತ್ತೆ ನಿಮಗೆ ನಾನು ಬಹಳ ಒಂದು ಏನು ಕಾಳಜಿಪೂರ್ವಕವಾಗಿ ಹೇಳ್ಬೋದಾದಂಥ ಒಂದು ಮಾತು ಏನು ಅಂತಂದರೆ, ವಿ ಆರ್ ಡಿಕ್ಟೇಟೆಡ್ ಬೈ ಅವರ್ ರೀಡರ್ಸ್. ನಾನೀಗ ನನ್ನ ಪತ್ರಿಕೆಯ ಮಾಲಕನೂ ಹೌದು, ಸಂಪಾದಕನೂ ಹೌದು. ಹಾಗಂತ ನಾನು ಮನಸ್ಸಿಗೆ ಬಂದಾಗ ನಾನು ಬರೀಲಿಕ್ಕೆ ಆಗೋದಿಲ್ಲ ಅಂತ ನಿಮಗೆಲ್ಲರಿಗೂ ಅನಿಸ್ಬೋದು. ಅದೇ ಇದ್ದರೆ ನಿಮ್ಮದೇ ಪತ್ರಿಕೆ, ನೀವೇ ಮಾಲಕರು, ನೀವೇ ಸಂಪಾದಕರು, ನೀವೇ ಬರಹಗಾರರು, ನೀವೇ ಅಂಕಣಕಾರರು. ನೀವು ಅದರ ಮನಸ್ಸಿಗೆ ಬಂದಿದ್ದಾನೆ ಏನು ಬೇಕಾದ್ರೂ ಬರಿಬೋದಲ್ಲ, ಯಾರು ವಿರುದ್ಧ ಬೇಕಾದರೂ ಬರಿಬೋದಲ್ಲ, ಏನು ಅವ್ರ ವಿರುದ್ಧ ಏನು ಬೇಕಾದರೂ ಬರಿಬೋದಲ್ಲ. ಜಸ್ಟ್ ಇಟ್ ಇಸ್ ನಾಟ್ ಪಾಸಿಬಲ್, ಅದು ಸಾಧ್ಯವೇ ಇಲ್ಲ ಅಂತ. ಅದರಲ್ಲೂ ವಿಶೇಷವಾಗಿ ಭಾರತದಂಥ ಒಂದು ದೇಶದಲ್ಲಿ, ಕರ್ನಾಟಕದಂಥ ಒಂದು ರಾಜ್ಯದಲ್ಲಿ ಅದು ಸಾಧ್ಯವೇ ಇಲ್ಲ. ಎಲ್ಲಿ ತನಕ ಪ್ರಜಾಪ್ರಭುತ್ವ ಇರುತ್ತೋ, ನಿಮಗೆ ಡಿಕ್ಟೇಟರ್ಶಿಪ್ ಇರುವಂಥ ದೇಶಗಳಲ್ಲಿ ನಿಮಗೆ ಪತ್ರಿಕೆಗಳೇ ಇರೋದಿಲ್ಲ, ಅಥವಾ ಇದ್ರೂ ಕೂಡ ಅಲ್ಲಿಯ ಪ್ರಭುತ್ವವನ್ನು ನೀವು ಹೊಗಳ್ಕೊಂಡಿರಬೇಕಾಗುತ್ತೆ. ಉದಾಹರಣೆಗೆ ನಾನು ಚೈನಾಕ್ಕೆ ಹೋಗಿದ್ದೆ. ಚೈನಾದಲ್ಲಿ ನಿಮಗೆ ಅಲ್ಲಿ ಪತ್ರಿಕೆಗಳಿದೆ, ಅಲ್ಲಿ ಯಾವ ಪತ್ರಿಕೆಗಳಲ್ಲೂ ಕೂಡ ನಿಮಗೆ ಅಲ್ಲಿಯ ಪ್ರೆಸಿಡೆಂಟನ್ನು ನೀವು ಕ್ರಿಟಿಸೈಸ್ ಮಾಡುವಾಗಿಲ್ಲ, ಮತ್ತು ಪ್ರತಿ ದಿವಸವೂ ಕೂಡ ನೀವು ಪ್ರೆಸಿಡೆಂಟಿನ ಫೋಟೋ ಬರಲೇಬೇಕು ಅಂತ. ನೀವು ಗಲ್ಫ್ ಕಂಟ್ರಿ ಹೋಗಿ, ಮತ್ತು ಎಲ್ಲೂ ಚೈನಾಕ್ಕೆ ಹೋಗಬೇಡ ಅಂತ, ನೀವು ದುಬೈಗೆ ಹೋಗಿ. ದುಬೈನಲ್ಲಿ 2 ಪ್ರಮುಖವಾದಂಥ ಪತ್ರಿಕೆಗಳಿದೆ, ಖಲೀಜ್ ಟೈಮ್ಸ್ ಮತ್ತು ಗಲ್ಫ್ ನ್ಯೂಸ್ ಅಂತ. ಅಲ್ಲಿ 365 ದಿವಸವೂ ಕೂಡ ಅಲ್ಲಿಯ ದೇಶಗಳ ಪತ್ರಿಕೆಗಳಲ್ಲಿ ಅಲ್ಲಿಯ ರಾಜನ ಫ್ರಂಟ್ ಪೇಜಿಗೆ ಅವನು ಫೋಟೋ ಬರಲೇಬೇಕು. ನೀವು ಅಲ್ಲಿಯ ರೂಲರನ್ನು ನೀವು ಕ್ರಿಟಿಸೈಸ್ ಮಾಡುವಾಗಿಲ್ಲವೇ ಇಲ್ಲ. ಒಂದು ದಿವಸ ನೀವು ಅವನನ್ನು ಕ್ರಿಟಿಸೈಸ್ ಮಾಡಿದರೆ ಮರು ದಿವಸ ಪತ್ರಿಕೆ ಬರೋದಿಲ್ಲ. ಚೈನಾದಲ್ಲೂ ಕೂಡ ಅಷ್ಟೇ, ನೀವು ಚೈನಾದಲ್ಲಿ ನೀವು ಇದು ಸಿಂಪಿಯಾನ್ ನನ್ನನ್ನು ನೀವು ಕ್ರಿಟಿಸೈಸ್ ಮಾಡಿದರೆ ಮರು ದಿವಸ ನೀವು ಪತ್ರಕರ್ತರಾಗಿ ನೀವು ಇರೋದಿಲ್ಲ.
ಭಾರತದಿಂದ ಹೋದಂತ ಹಿಂದೂ ಪತ್ರಿಕೆಯೊಬ್ಬ ರಿಪೋರ್ಟರು ಅವರು ವಿರುದ್ಧ ಬರೆದನ್ನುವಂತ ಒಂದು ಕಾರಣಕ್ಕೋಸ್ಕರ ಅವನನ್ನ ಪಾಸ್ಪೋರ್ಟ್ ಅನ್ನ ಜಪ್ತ್ ಮಾಡಿ ಅವನನ್ನ ಭಾರತಕ್ಕೆ ಕಳಿಸಿದ್ರು ಅಂತ. ಅಲ್ಲಿ ನೀವು ಏನು ಅಧ್ಯಕ್ಷರ ವಿರುದ್ಧ ಬರೆಯಲಿಕ್ಕೆ ಸಾಧ್ಯವಿಲ್ಲ. ನೀವು ದೇಶದ ಜಗತ್ತಿನ ಯಾವುದೇ ಒಂದು ಡಿಕ್ಟೇಟರ್ಶಿಪ್ ಇರುವಂತ ದೇಶಕ್ಕೆ ಹೋಗಿ ಅಲ್ಲಿ ಪತ್ರಿಕೆಗಳಿಗೆ ಸ್ವಾತಂತ್ರ್ಯನೇ ಇರೋದಿಲ್ಲ, ಮತ್ತೆ ಅಲ್ಲಿ ಪತ್ರಿಕೆಗಳು ಇದ್ರೆ ಅವರು ಪರವಾಗಿ ಬರಬೇಕಾಗ್ತದೆ. ಹಾಗೇನೆ ನೀವು ಭಾರತದಲ್ಲಿ ನೀವು ತಗೊಳ್ಳಿ ಅಂತ ನಿಮಗೆ ಯಾರು ಅಂದ್ರೆ ಪತ್ರಕರ್ತರಿಗೆ ಇರುವಷ್ಟು ಮುಕ್ತವಾದಂತಹ ಸ್ವಾತಂತ್ರ್ಯ ಘೋಷಣೆ ಎಲ್ಲೂ ಕೂಡ ಇಲ್ಲ, ಭಾರತದಂತಹ ಸ್ವಾತಂತ್ರ್ಯ ಎಲ್ಲೂ ಕೂಡ ಇಲ್ಲ. ನೀವಿಲ್ಲಿ ಪ್ರೈಮ್ ಮಿನಿಸ್ಟರ್ ಕ್ರಿಟಿಸೈಸ್ ಮಾಡಬಹುದು, ಪ್ರೆಸಿಡೆಂಟ್ ಅನ್ನ ಕ್ರಿಟಿಸೈಸ್ ಮಾಡಬಹುದು, ಕುಮಾರಸ್ವಾಮಿ ಅವರನ್ನ ಕ್ರಿಟಿಸೈಸ್ ಮಾಡಬಹುದು, ಯಾಕೆ ಬೇಕಾದ್ರು ಏನ್ ಬೇಕಾದ್ರು ನೀವು ಬರೀಬಹುದು. ಅಂದ್ರೆ ನಮಗೆ ಇಲ್ಲಿ ಇರುವಷ್ಟು ಸ್ವಾತಂತ್ರ್ಯ ಘೋಷಣೆ ಜಾಸ್ತಿನೇ ಸ್ವಾತಂತ್ರ್ಯ ಘೋಷಣೆ ಎಲ್ಲೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂತಹ ಒಂದು ಸ್ವಾತಂತ್ರ್ಯ ಇರುವಂತದ್ದು ಅಮೆರಿಕದಲ್ಲಿ, ಲಂಡನ್ ನಲ್ಲಿ. ನೀವು ಲಂಡನ್ ನಲ್ಲಿ ನೀವು ಕ್ವೀನ್ ಅನ್ನ ನೀವು ಏನ್ ಬೇಕಾದ್ರೂ ನೀವು ಕ್ರಿಟಿಸೈಸ್ ಮಾಡಬಹುದು. ಸಾಮಾನ್ಯವಾಗಿ ಯಾರು ಮಾಡ್ಲಿಕ್ಕೆ ಹೋಗೋದಿಲ್ಲ, ಬಟ್ ಆದರೂ ಅಲ್ಲಿ ಯಾರು ಕೇಳೋದಿಲ್ಲ. ಅದಕ್ಕಿಂತ ಹೆಚ್ಚಿನದಾಗಿ ನಿಮ್ಗೆ ಅಲ್ಲಿ ಒಂದು ಹೈಡ್ ಪಾರ್ಕ್ ಅಂತ ಹೇಳಿದ್ರೆ ಘೋಷಣೆಗೆ ಲಂಡನ್ಗೆ ಹೋದವರಿಗೆ ಗೊತ್ತಿರ್ಬೋದು. ಹೈಡ್ ಪಾರ್ಕ್ ನಲ್ಲಿ 365 ದಿವಸ ಯಾರು ಬೇಕಾದರೂ ಇದೇ ರೀತಿಯಾದಂತಹ ಒಂದು ಪೋಡಿಯಂ ಇರುತ್ತೆ, ಯಾರು ಬೇಕಾದ್ರೂ ಮಾತಾಡ್ಬೋದು. ಸುಮಾರು ಪ್ರತಿ ಯಾವುದೇ ಕ್ಷಣದಲ್ಲಿ ಹೋದ್ರು ಕೂಡ ನೀವು ಒಂದು 500-600 ಜನ ಕೇಳುಗರು ಇರ್ತಾರೆ. ನೀವೆಲ್ಲ ರಾಣಿಯನ್ನು ಬೈಬಹುದು, ಪ್ರೈಮ್ ಮಿನಿಸ್ಟರ್ನು ಬೈಬಹುದು, ಏನ್ ಬೇಕಾದ್ರು ಮಾಡ್ಬೋದು. ಅಂದ್ರೆ ಅಷ್ಟು ಮುಕ್ತವಾದಂತಹ ಒಂದು ದೇಶ. ಇಲ್ಲಿ ನಾವು ಆ ಕೆಲಸವನ್ನು ಪತ್ರಿಕೆಯವರು ಮಾಡ್ತಾರೆ. ಇಲ್ಲಿ ಟ್ಯಾಬ್ಲೈಟ್ ಪತ್ರಿಕೆಗಳಿಗಂತೂ ಇನ್ನೂ ಜಾಸ್ತಿ ಏನೋ ಸ್ವಾತಂತ್ರ್ಯ ಇರುತ್ತೆ. ನಿಮ್ಮ ನೀವು ಏನ್ ಬೇಕಾದ್ರೂ ಅವ್ರ ಪರ್ಸನಲ್ ಲೈಫ್ ಬಗ್ಗೆ ಕೂಡ ನೀವು ಅಟ್ಯಾಕ್ ಮಾಡ್ಬೋದು. ಅವರ ಬೆಡ್ರೂಮ್ ನಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳನ್ನು ನೀವು ಬರೀಬಹುದು. ಇಲ್ಲಿ ಯಾರು ಕೂಡ ಇಲ್ಲಿ ಯಾರು ಕೇರ್ ಮಾಡಲ್ಲ. ಅಂದ್ರೆ ಅಷ್ಟು ಅತಿಯಾದಂತಹ ಸ್ವಾತಂತ್ರ್ಯ ಪತ್ರಕರ್ತರಿಗೆ ಇರುವಂತದ್ದು ಬಹುಶಃ ಭಾರತದಲ್ಲಿ ಮಾತ್ರ. ಹಾಗಂತ ಮುಖ್ಯವಾಹಿನಿ ಪತ್ರಿಕೆಗಳು ಆ ರೀತಿಯಾದಂತಹ ಏನು ಸ್ವಾತಂತ್ರ್ಯವನ್ನು ಬಳಸ್ಕೊಳ್ಳಲ್ಲ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ವಿ ಆರ್ ಡಿಕ್ಟೇಟೆಡ್, ಡೈರೆಕ್ಟೆಡ್ ಅಂಡ್ ಗೈಡೆಡ್ ಬೈ ರೀಡರ್ಸ್. ನಮ್ಮದೇ ಪತ್ರಿಕೆಯಲ್ಲೂ ಕೂಡ ನಾವು ಯಾವುದೇ ರೀತಿಯಾದಂತಹ ಸುದ್ದಿಯನ್ನು ನಮಗೆ ಹಾಕಲಿಕ್ಕೆ ಆಗೋದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸಿರ್ಬೋದು ಪತ್ರಿಕೆಗಳು ಸಾಕಷ್ಟು, ಅಂದ್ರೆ ಕಳೆದ ಒಂದು 15-20 ವರ್ಷದ ಪತ್ರಿಕೆಯನ್ನು ಓದ್ತಾ ಇದ್ದಾರೆ. ಬಹುಶಃ ನೀವೆಲ್ಲರೂ ಕೂಡ ಕಳೆದ ಒಂದು 30-40 ವರ್ಷಗಳಿಂದ ಪತ್ರಿಕೆಯನ್ನು ಓದ್ತಾ ಇದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ನಾನು ಯಾವತ್ತೂ ಕೂಡ ಕೇಳ್ತೇನೆ, ಸಾಮಾನ್ಯ ಒಂದು 50-40 ವರ್ಷ ಪತ್ರಿಕೆಯನ್ನು ಓದಿದವರಿಗೆ ಈಗಿನ ಪತ್ರಿಕೆಗೂ ಆಗಿನ ಪತ್ರಿಕೆಗೂ ಏನು ಡಿಫ್ರೆನ್ಸ್ ಅಂತ. ಕೆಲವು ಜನ ಹೇಳ್ತಾರೆ ನಮ್ಮ ಕಾಲದಲ್ಲಿ ತುಂಬಾ ಚೆನ್ನಾಗಿತ್ತು, ಈಗೆಲ್ಲ ಹಾಳಾಗೋಯ್ತು ಅಂತ. ಅದು ಸಹಜವಾದಂತಹ ಒಂದು ರಿಯಾಕ್ಷನ್. ಅದಕ್ಕೆ ನಾವು ಅದನ್ನು ಬಹಳ ಸೀರಿಯಸ್ ಆಗಿ ನಾನು ಕೂಡ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಅದು ವಯೋಸಹಜವಾದಂತಹ ಒಂದು ಪ್ರತಿಕ್ರಿಯೆ. ನಮ್ಮ ಕಾಲದಲ್ಲಿ ಚೆನ್ನಾಗಿತ್ತು ಅನ್ನುವಂಥದ್ದು ಇದೆಯಲ್ಲ, ಅದು ತುಂಬ ಅದು ಈಗ ನನ್ನ ಘೋಷ 70 ವರ್ಷ ಆದಾಗಲೂ ಕೂಡ ನಾನು ಅದನ್ನು ಹೇಳ್ತೇನೆ. ನನಗೆ 25 ವರ್ಷ ಆದಾಗಲೂ ಕೂಡ 50 ವರ್ಷ ಆದವರು ಆ ರೀತಿ ಹೇಳಿದ್ದನ್ನು ನಾನು ಕೇಳಿದ್ದೇನೆ ಅಂತ. ಈ ಉದಾಹರಣೆ ನಾವು ಪತ್ರಿಕೋದ್ಯಮಕ್ಕೆ ಬಂದಾಗ ನಮಗೆ ಏನ್ ಹೇಳ್ತಾ ಇದ್ರು ಅಂತಂದ್ರೆ ಈ ಪತ್ರಿಕೋದ್ಯಮ ಹಾಳಾಗ್ಬಿಡ್ತಾ ಇದೆ. ಸಿದ್ದವರಳ್ಳಿ ಕೃಷ್ಣಶರ್ಮ ಅವರು 1964 ಜನಪ್ರಗತಿ ಅನ್ನುವಂತ ಒಂದು ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಬರೆದಿದ್ರು. ಏನು ಅಂತಂದ್ರೆ ಕನ್ನಡ ಪತ್ರಿಕೋದ್ಯಮ ಅವಸಾನದಂತ ಸಾಗುತ್ತಿದೆಯೇ. 1964 ಬರೆದಂತ ಒಂದು ಲೇಖನ, ಸುಮಾರು ಎಷ್ಟು 55 ವರ್ಷದ ಹಿಂದೆ ಬರೆದಂತ ಲೇಖನ. ಅಂದ್ರೆ ಅವರು ಆಗ್ಲೇ ಹೇಳಿದ್ರೆ ಅಂದ್ರೆ ಕನ್ನಡ ಪತ್ರಿಕೋದ್ಯಮ ಅವಸಾನ ಆಗ್ತಾ ಇದೆ, ಕನ್ನಡ ಪತ್ರಿಕೋದ್ಯಮದಲ್ಲಿ ಭಾಷೆಗೆ ಗೊತ್ತಿಲ್ಲದವರು ಬರ್ತಾ ಇದ್ದಾರೆ, ತಪ್ಪು ಪ್ರಯೋಗಗಳು ಆಗ್ತಾ ಇದೆ, ಪತ್ರಕರ್ತರಿಗೆ ಭಾಷೆಯ ಬಗ್ಗೆ ಮತ್ತು ವ್ಯಾಕರಣದ ಬಗ್ಗೆ ಅಂತ ಆಸಕ್ತಿ ಇಲ್ಲ. ಯಾರ್ಯಾರೋ ಇವತ್ತು ಕನ್ನಡ ಪತ್ರಿಕೋದ್ಯಮಕ್ಕೆ ಬರ್ತಾರೆ, ಪತ್ರಿಕೆ ಹೇಗೆಗೂ ಬರ್ತಾ ಇದೆ, ಅದರಿಂದ ಕನ್ನಡ ಪತ್ರಿಕೋದ್ಯಮ ಅವಸಾನಕ್ಕೆ ಹೋಗ್ತಾ ಇದೆ ಅಂತ 64 ಬರೆದಿದ್ದರು. ಅವ್ರು ಬರೆದಿದ್ದೇ ನಿಜ ಆಗಿದ್ರೆ ಈ 55 ವರ್ಷಗಳಲ್ಲಿ ಕನ್ನಡ ಪತ್ರಿಕೆಗಳು ಅವಸಾನ ಆಗ್ಬಿಡಬೇಕಿತ್ತು ಅಂತ. ಈಗಲೂ ಕೂಡ ನಾನೊಂದು ಲೇಖನವನ್ನು ಬರೀಬಹುದು ಅಂತ. ಏನು ಅಂತಂದ್ರೆ ಕನ್ನಡ ಪತ್ರಿಕೆಗಳು ಅವಸಾನವಾಗುತ್ತಿದೆಯೇ ಅಂದ್ರೆ ಅದೇ ಟಾಪಿಕ್ ಅನ್ನು ಇಟ್ಕೊಂಡು ಬರೆದ್ರೆ ನನ್ಗೆ ಬರೀಲಿಕ್ಕೆ ಸಾಕಷ್ಟು ಬೇರೆ ಬೇರೆ ವಿಷಯಗಳು ಸಿಗುತ್ತೆ. ಇನ್ನು 25 ವರ್ಷ ನಂತರ ಕೂಡ ಆ ಟಾಪಿಕ್ ಅದು ರೆಲೆವೆಂಟ್ ಇರುತ್ತೆ, ಪ್ರಸ್ತುತವಾಗಿ ಇರುತ್ತೆ. ಅಂದ್ರೆ ಇದು ಯಾವತ್ತೂ ಕೂಡ ಇದು ವ್ಯಕ್ತಿಗಳಿಗಿಂತ ಸಬ್ಜೆಕ್ಟಿವ್ಗಿಂತ ಹೆಚ್ಚಾಗಿ ಇದು ವೈಯಕ್ತಿಕವಾದಂತಹ ಒಂದು ಅಭಿಪ್ರಾಯ ಇದೆ. ಇದು ನೀವು ರಾಜಕಾರಣಕ್ಕೂ ಅನ್ವಯ ಆಗುತ್ತೆ, ಕ್ರಿಕೆಟ್ಗೂ ಅನ್ವಯ ಆಗುತ್ತೆ, ಅಡುಗೆ ಮನೆಗೂ ಅನ್ವಯ ಆಗುತ್ತೆ. ನಾವಿದ್ದಾಗಷ್ಟು ಚೆನ್ನಾಗಿ ಮಾಡ್ತಿದ್ಲು, ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ಲು. ಈಗಿನವರಿಗೆಲ್ಲ ಪಿಜ್ಜಾ ಗಿಜ್ಜಾ ಎಲ್ಲ ಬಂದ್ಬಿಟ್ಟಿದೆ, ಬರ್ಗರ್ ಬಂದ್ಬಿಟ್ಟಿದೆ, ಹಾಳಾಗಬೇಕು. ಹಾಗಂತೇಳಿ ಈ 50 ವರ್ಷದ ಹಿಂದೆ ಏನು ಪಿಜ್ಜಾ ಇದ್ದಿದ್ರೆ ಏನಾಗ್ತಿತ್ತು ಗೊತ್ತಿಲ್ಲ ಅಂತ. ನಮ್ಮ ಅಜ್ಜಿ ಯಾವಾಗ ತಿಂತಾ ಇದ್ಲ ಅದನ್ನ ನಮಗೆ ಗೊತ್ತಿಲ್ಲ. ಈ ನಮ್ಮ ನಾಲಿಗೆಯ ಮೇಲೆ ಹೊಸ ಹೊಸ ರುಚಿ ಗ್ರಂಥಿಗಳು ಹುಟ್ಕೊಳ್ತಾ ಇರುತ್ತೆ. ಈ
ಇಪ್ಪತ್ತೈದು ವರ್ಷದಿಂದ ಐವತ್ತು ವರ್ಷದಿಂದ ಈ ಪಿಜ್ಜಾ ಮತ್ತು ಬರ್ಗರಿನ ರುಚಿಯ ಗ್ರಂಥಿಗಳು ಹುಟ್ಟುಕೊಂಡಿರಲಿಲ್ಲ. ಈ ಟೇಸ್ಟ್ ಬಡ್ಡುಗಳಂತ ಹೇಳ್ತೀವಲ್ಲ, ಈ ರುಚಿ ಗ್ರಂಥಿಗಳು ಹುಟ್ಟುಕೊಂಡಿರಲಿಲ್ಲ, ಈಗ ಹುಟ್ಟುಕೊಂಡಿದೆ. ಈಗ ನಮ್ಗೀಗ ಎಲ್ಲೋ ಒಂದ್ ಕಡೆಗೆ ಒಂದು ತಿಂಗಳಿಗೆ ಒಂದ್ಸಲನೋ ಹದಿನೈದು ದಿವಸಕ್ಕೆ ಒಂದ್ಸಲನೋ ಬರ್ಗರ್ ತಿನ್ಬೇಕು ಅನ್ಸುತ್ತೆ, ಪಾಸ್ತಾ ತಿನ್ಬೇಕು ಅನ್ಸುತ್ತೆ, ಅಥವಾ ಪಿಜ್ಜಾ ತಿನ್ಬೇಕು ಅಂತ ಅನ್ಸುತ್ತೆ. ಇದನ್ನ ಐವತ್ತು ವರ್ಷ ಅರವತ್ತು ವರ್ಷದ ಹಿಂದಿನವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಓ ಈಗಿನವರೆಲ್ಲ ಹಾಳಾಗ್ಬಿಟ್ರು, ಇವರೆಲ್ಲ ಏನು ಪಿಜ್ಜಾ ಬರ್ಗರ್ ಸಂಸ್ಕೃತಿ ಇದು ಅಂತ ಹೇಳಿ ಹೇಳ್ತಾರೆ. ಇದನ್ನ ಪತ್ರಿಕೆಗೂ ಅನ್ವಯಿಸ್ಬೋದು, ಅಡಿಗೆ ಮನೆಗೂ ಅನ್ವಯಿಸ್ಬೋದು, ಸುದ್ದಿ ಮನೆ ಮತ್ತು ಅಡಿಗೆ ಮನೆ ಎರಡಕ್ಕೂ ಕೂಡ ಅನ್ವಯಿಸ್ಬೋದು. ಇದು ಆ ಕಾಲದಲ್ಲಿ ಮೂಡುವಂತಹ ಒಂದಷ್ಟು ಅಭಿಪ್ರಾಯ. ಹಾಗೆ ಪತ್ರಿಕೆಗಳು ಕೂಡ ಆಗಿದ್ರೆ ಹಾಳಾಗ್ತೀವಿ ಆಗಿದ್ರೆ ನನ್ನನ್ನು ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ನಾನು ಕಳೆದ 44-45 ವರ್ಷಗಳಿಂದ ಪತ್ರಿಕೆಯನ್ನು ಓದ್ತಾ ಇದ್ದೇನೆ. ಈಗ ನನಗೆ 53 ವರ್ಷ ಆಗ್ತಿದೆ. ನಾನು ಒಂದು 5-6 ವರ್ಷದಲ್ಲಿ ಇರುವಾಗಲೇ ನನ್ನ ಅಜ್ಜನಿಗೆ ನಾನು ಪತ್ರಿಕೆಯನ್ನು ಓದಿ ಹೇಳಬೇಕಾಗ್ತಿತ್ತು, ಅವ್ರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಅವತ್ತಿನಿಂದ ಇವತ್ತಿಗೆ ನೋಡಿದ್ರೆ ಈಗಿನ ಪತ್ರಿಕೆಗಳು ಹೆಚ್ಚು ವೈಬ್ರೆಂಟ್ ಆಗಿದೆ, ಹೆಚ್ಚು ವೈಬ್ರೆಂಟ್ ಆಗಿದೆ. ನೋಡಿ, ಆಗಿನ ಕಾಲದಲ್ಲಿ ಇರುವಂತಹ ಪತ್ರಿಕೆಗಳಿಗೂ ಕೂಡ 12 ಪುಟ ಇತ್ತು. ಹಾಗಿದ್ದಂಥ ಪತ್ರಿಕೆ ಯಾವುದು? ಬೆಂಗಳೂರಿನಲ್ಲಿ ಪ್ರಜಾವಾಣಿ, ಆ ಕಡೆ ಭಾಗದಲ್ಲಿ ಪ್ರಜಾವಾಣಿ ಮತ್ತು ಸಂಯುಕ್ತ ಕರ್ನಾಟಕ, ಅಥವಾ ಬೆಂಗಳೂರಿನಲ್ಲಿ ಕನ್ನಡಪ್ರಭ ಮತ್ತು ಪ್ರಜಾವಾಣಿ. ಇದ್ದಂಥ ಪತ್ರಿಕೆಗಳ ಸಂಖ್ಯೆ ಅಷ್ಟೇ, ಪತ್ರಿಕೆಗಳಿರುವಂಥ ಪುಟಗಳೂ ಅಷ್ಟೇ, ಅವು ಕೂಡ 12 ಪುಟ ಇತ್ತು. ಈಗಲೂ ಕೂಡ ಅಷ್ಟೇ, 12 ಪ್ಲಸ್ ಒಂದು 4 ಪುಟ ಅಥವಾ ಸಪ್ಲಿಮೆಂಟ್ ಅಂತ ಹೇಳಿ 4 ಪುಟ 6 ಪುಟ ಕೊಡ್ತಾರೆ. ಪತ್ರಿಕೆಗಳ ಪುಟಗಳಲ್ಲಿ ಜಾಸ್ತಿ ಆಗಿಲ್ಲ. ಆದರೆ ಜಗತ್ತು ವಿಪರೀತವಾಗಿ ಬದಲಾವಣೆ ಆಗಿದೆ. ಆಗ ಮೊಬೈಲ್ ಇರಲಿಲ್ಲ, ಈಗ ಮೊಬೈಲ್ ಇದೆ. ಆಗ ಸುಮಾರು ಒಂದು 100 ಅಷ್ಟೇ ಏನು ನೌಕರಿ ಇತ್ತು ಅಂತ, ಬೇರೆ ಬೇರೆ ಪ್ರಕಾರಗಳ ಜಾಬ್ ಕ್ಯಾಟಗರಿಗಳು ಇತ್ತು ಒಂದು 100. ಈಗ ಒಂದು 6,000 ಡಿಫ್ರೆಂಟ್ ಆದಂಥ ಜಾಬ್ ಕ್ಯಾಟಗರೀಸ್ ಇದೆ. ಆಗ ಪ್ಲಂಬರ್ ಅಂತ ಇರಲಿಲ್ಲ, ಈಗ ಪ್ಲಂಬರ್ ಇದ್ದಾನೆ. ಆಗ ಟಿವಿ ರಿಪೇರಿಯವರು ಇಲ್ಲ, ಈಗ ಟಿವಿ ರಿಪೇರಿಯವರು ಇದ್ದಾರೆ. ಆಗ ನಿಮಗೆ ಏನು ಮೊಬೈಲ್ ರಿಪೇರಿ ಮಾಡೋರು ಇಲ್ಲ, ಈಗವರಿದ್ದಾರೆ. ಆಗ ಕೊರಿಯರ್ದವರಿಲ್ಲ, ಈಗಿದ್ದಾರೆ. ಆಗ ಅಮೆಝಾನ್ ಇರಲಿಲ್ಲ, ಈಗಿದೆ. ಈ ರೀತಿಯಾಗಿ ಒಂದು 5,000-6,000 ಹೊಸ ಹೊಸ ಉದ್ಯೋಗಗಳು ಈಗ ಸೃಷ್ಟಿಯಾಗಿದೆ. ಆದರೆ ಪತ್ರಿಕೆಗಳಲ್ಲಿ ಪುಟ ಮಾತ್ರ ಅಷ್ಟೇ ಇದೆ. ಅಂದರೆ ಇಷ್ಟೆಲ್ಲ ಜಗತ್ತಿನಾದ್ಯಂತ ಬೆಳವಣಿಗೆಗಳು ಆಗ್ತಾ ಇದ್ರೂ ಕೂಡ ನಾವು ಎಲ್ಲ ಸುದ್ದಿಯನ್ನು ಕೊಡ್ತಾ ಇರುವಂಥದ್ದು ಅಷ್ಟರಲ್ಲಿ. ಮತ್ತೆ ಇನ್ನೊಂದು, ಈ ಪತ್ರಿಕೆಗಳನ್ನಾಗಲಿ ಅಥವಾ ಟಿವಿಯನ್ನೇ ಆಗಲಿ ನೀವು ಹೇಗೇಗೋ ಕೊಟ್ಟರು ಜನ ಓದೋದಿಲ್ಲ. ಈಗ ನನಗೊಂದು ಸ್ಟ್ಯಾಂಡರ್ಡ್ ಹೇಗಿದೆಯೋ, ನಿಮಗೊಂದು ಸ್ಟ್ಯಾಂಡರ್ಡ್ ಹೇಗಿದೆಯೋ, ಪತ್ರಿಕೆಗೂ ಕೂಡ ಒಂದು ಸ್ಟ್ಯಾಂಡರ್ಡ್ ಅಂತ ಹೇಳಿರುತ್ತೆ. ನಿಮಗೆ ನಿಮ್ಮ ಸ್ಟ್ಯಾಂಡರ್ಡ್ಗೆ ತಕ್ಕನಾದಂಥ ಪತ್ರಿಕೆಯನ್ನೇ ನೀವು ಓದ್ತೀರಾ. ಈಗ ನೀವು ನಿಮ್ಮ ಮನೆಯಲ್ಲಿ ಅಂದರೆ ನೀವೊಂದು ಒಳ್ಳೆ ಸಂಸ್ಕಾರವಂತರು, ವಿದ್ಯಾವಂತರು, ನಿಮ್ಮ ಮನೆಯಲ್ಲಿ ಒಂದಷ್ಟು ಜನ ಮಕ್ಕಳೆಲ್ಲ ಇದ್ದರು ಅಂತಂದರೆ ನೀವು ಯಾವುದೋ ಒಂದು ಸೆಕ್ಸ್ ಮ್ಯಾಗ್ಝಿನನ್ನು ಇಡೋದಿಲ್ಲ, ಟೇಬಲ್ ಮೇಲೆ ಇಡೋದಿಲ್ಲ, ಅಥವಾ ಯಾವುದೋ ಒಂದು ಟ್ಯಾಬ್ಲಾಯ್ಡ್ ಮ್ಯಾಗ್ಝಿನನ್ನು ನೀವು ಇಡೋದಿಲ್ಲ. ನೀವೊಂದು ಸ್ಟ್ಯಾಂಡರ್ಡ್ ಆದಂಥ ಒಂದು ಪತ್ರಿಕೆಯನ್ನೇ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೋದು, ಅಥವಾ ನೀವು ಕೈಯಲ್ಲಿ ಹಿಡ್ಕೊಂಡು ಹೋಗುವಾಗಲೂ ಅಷ್ಟೇ. ನಮ್ಮಲ್ಲಿ ಎಲ್ಲರೂ ಕೂಡ ಹಿಂದೂ ಪತ್ರಿಕೆಯನ್ನು ಓದದವರಿಗಿಂತ ಹೆಚ್ಚಾಗಿ ಹಿಡ್ಕೊಂಡವರೇ ಜಾಸ್ತಿ ಅದ. ಆ್ಯಕ್ಚುಲಿ ಹಿಂದೂ ಪತ್ರಿಕೆಯನ್ನು ಸರಿಯಾಗಿ ಓದಿದ್ದೇ ಆಗಿದ್ದ ಬಹುಶಃ ಬೆಂಗಳೂರಿನಲ್ಲಿ ಬಹಳ ಜನ ಚೆನ್ನಾಗಿ ಇಂಗ್ಲೀಷ್ನ ಮಾತಾಡಿರೋರು. ಅದರಲ್ಲಿ ಯಾರು ಕೂಡ ಹಿಂದೂ ಪತ್ರಿಕೆಯನ್ನು ಓದ್ತಾ ಇರಲಿಲ್ಲ, ಹಿಡ್ಕೊಂಡು ಹೋಗೋದೇ ಅದೊಂದು ದೊಡ್ಡ ಫ್ಯಾಷನ್. ಯಾಕೆ ನಾನು ಹಿಂದೂ ಹಿಡ್ಕೊಂಡಿದ್ದೀನಿ ಅಂತ. ಅದಕ್ಕೋಸ್ಕರ ಹೇಳಿದ್ದು ನಾವು ಅಂದರೆ ನಮ್ಮ ಸ್ಟ್ಯಾಂಡರ್ಡ್ ಯಾವುದು ಅಥವಾ ನಾವು ಯಾವುದನ್ನು ಆಗಬೇಕು ಅಂತೇಳಿ ನಾವು ಇಷ್ಟಪಡ್ತೇವೋ ಅದೇ ಪತ್ರಿಕೆಯನ್ನು ನಾವು ಓದ್ತೇವೆ. ನೀವು ಯಾವುದೇ ಪತ್ರಿಕೆಯನ್ನೆಲ್ಲ ಓದಲಿಕ್ಕೆ ಹೋಗೋದಿಲ್ಲ. ಇದು ಸುದ್ದಿ ಮನೆಯಲ್ಲಿ ಇರೋರಿಗೆ ಗೊತ್ತಿರುತ್ತೆ, ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದ ನಾನು ನಾಳೆ ನನ್ನ ಪತ್ರಿಕೆಯಲ್ಲಿ ಫ್ರಂಟ್ ಪೇಜಿಗೆ ಯಾವ ಸುದ್ದಿಯನ್ನು ಹಾಕಬೇಕು ಅನ್ನುವಂಥ ಒಂದು ವಿವೇಚನೆ ನನಗಿರುತ್ತೆ. ನಾನು ಯಾವುದೋ ಒಂದು